ಸರ್ ನಮಸ್ಕಾರ. ಇಲ್ಲೊಂದು ದೀಪದ ದೇವಸ್ಥಾನ ಇದೆಯಂತಲ್ಲ, ಎಣ್ಣೆ ಇದೆ ದಾರಿ ಹಿಡ್ಕೊಂಡು. ಇದೇ ಮುಂದೆ ಹೋಗ್ಬೇಕಾ? ಎಷ್ಟು ದೂರ? ಇನ್ನು ಮುಂದೆ 5 ಕಿಲೋಮೀಟರ್. ಅಲ್ಲ, ದೀಪ ಏನು ವಿಶೇಷ ಅದು? ದೀಪದ ಏನೈತೆ ನಾವು ನೋಡಿ ಬಂದವ್ರಿ, ಸುಮ್ಮನೆ ಎಣ್ಣೆ ಇಲ್ದಾಗ ಹೋಗುತ್ತೆ. ಹೋ ಎಣ್ಣೆನೇ ಇಲ್ವ ಅದಕ್ಕೆ? ಇಲ್ಲಿ ದೂರದಿಂದ ಕಾಣಿಸುತ್ತಾ? ಹತ್ರ ಹೋಗ್ಬೋದಾ ನಾವು? ಹತ್ರದವರೆಗೆ ಹೋಗ್ಬೋದೇನ್ರಿ? ಈಗ ಈ ಟೈಮಲ್ಲಿ, ಈಗ ರಾತ್ರಿ 7:30 ಆಯ್ತಲ್ರಿ, ಇರ್ತದೇನ್ರಿ? ರಾತ್ರಿ ಕೂಡ ಇರ್ತದಲ್ರಿ. ಈಗ ಜಸ್ಟ್ ಒಂದು ಹಳ್ಳಿಯನ್ನ ಕ್ರಾಸ್ ಮಾಡಿ ಮತ್ತೊಂದು ಚಿಕ್ಕ ಬೆಟ್ಟ ಸಿಗತ್ತೆ. ಈಗ ಹಾವೇರಿಂದ ನೀವು ಲೆಫ್ಟ್ ತಗೊಂಡು ಈ ಒಂದು ಮುಂಡಗೋಡಿಗೆ ಬರ್ಬೇಕಂದ್ರೆ ಈ ಒಂದು ಬೆಟ್ಟನ ಕ್ರಾಸ್ ಮಾಡಲೇಬೇಕು. ಫೈನಲಿ ನಾವು ಇವಾಗ ಮುಂಡಗೋಡಿನ ಒಂದು ಚಿಗಳ್ಳಿ ಅನ್ನೋ ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ಇವಾಗ ಆಲ್ಮೋಸ್ಟ್ 8 ಗಂಟೆ 15 ನಿಮಿಷ. ಇವಾಗ ನಾವು ಆ ಒಂದು ದೇವಸ್ಥಾನ ಅಂತ ಏನು ಹೇಳ್ತಾ ಇದ್ರು, ಅಥವಾ ಒಂದು ಅಜ್ಜಿಯ ಗುಡಿ, ಎಣ್ಣೆ ಇಲ್ದೇನೆ ಉರಿತಾ ಇರುವಂತಹ ಒಂದು ದೀಪನೂ ಕೂಡ ಅಲ್ಲೇ ಇದೆ ಅಂತ ತುಂಬ ಜನ ತೋರಿಸ್ಕೊಟ್ರು ಜಾಗನ. ಸರ್ ನಮಸ್ಕಾರ. ಒಳಗಡೆ ಹೋಗ್ಬೋದಲ್ಲ ದರ್ಶನ ಪಡೀಲಿಕ್ಕೆ? ಆಯ್ತು. ಇಲ್ಲಿ ಬಂದಾಗ ನನಗೊಂಥರ ಬೇರೆ ತರ ವೈಬ್ಸ್ ಫೀಲ್ ಆಗ್ತಾ ಇದೆ. ಸರ್, ಈ ಒಂದು ಪ್ರದೇಶದಲ್ಲಿ ನಮಗೆ ಎಣ್ಣೆ ಇಲ್ಲದೆ ಇರುವಂತಹ ದೀಪ ಉರಿತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತರು ಅಜ್ಜಿ ಅಂತ ಹೇಳ್ತಾ ಇದ್ರು. ಯಾರು ಅವ್ರ ಅಜ್ಜಿ? ಎಷ್ಟು ವರ್ಷ ಬದುಕಿದ್ರು? ಹೇಗೆ ಅದು? ಅವರು 26 ವರ್ಷ ಬದುಕಿದ್ರು ದೀಪ ಹಚ್ಚಿಂದ. ದೀಪ ಹಚ್ಚಿಟ್ಟು 43 ವರ್ಷ ಆಯ್ತು ಈಗ. ಅದಕ್ಕೆ ಎಣ್ಣೆನು ಯಾರು ಹಾಕಲ್ಲ, ಬತ್ತಿನೂ ಯಾರು ಹಾಕಲ್ಲ, ಹಂಗೆ ಉರಿತಾ ಐತಿ ಈಗ. ಸ್ಟಾರ್ಟಿಂಗ್ ಈಗ ಅವರು ಫಸ್ಟ್ ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟಿದ್ದು, ಅವಾಗಿಂದ ಅದು ಹಂಗೆ ಉರಿತಾ ಐತೆ ಈಗ. ಅದರಿಂದ ಮತ್ ನಾವೇನೊಂದು ಹಾಕೋದು ತೆಗೆಯೋದು ಬರ್ಸೋದು ಏನ್ ಮಾಡಿಲ್ಲ, ಅಷ್ಟೇ ಡೈಲಿ ಹೂವೆಲ್ಲ ತೆಗೆದು ಪೂಜೆ ಮಾಡ್ತೀವಿ. ಈಗ ಅದು ಇದೇ ಒಂದು ಗುಡಿಯಲ್ಲಿ ಒಳಗಡೆ ಇದೆಯಾ? ಒಳಗಡೆ ಐತಿ. ಓಕೆ. ಈಗ ದೀಪವನ್ನು ನೋಡೋ ಬದಲು ನಾವು ಫಸ್ಟ್ ಅಜ್ಜಿಯ ಒಂದು ಫೋಟೋಗಳು ಮತ್ತೆ ಅವರು ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು ಅನ್ನೋ ಒಂದು ವಿಶೇಷ ಫೋಟೋಗಳನ್ನ ಇಲ್ಲಿ ತೆಗೆದಿಟ್ಟಿದ್ದಾರೆ ನಮಗಾಗಿ. ಬನ್ನಿ ನೋಡೋಣ. ಅಜ್ಜಿ ಈ ಫಸ್ಟ್ ಇಂದು ಮನೆ ನೋಡ್ರಿ, ಈ ಮೇಲೆ ಐತಲ್ಲ ಈ ಮನೆ ಒಳಗೆ ದೇವ್ರ ಮನೆ ನೋಡಿ. ಇಲ್ಲಿ ನೋಡ್ಬೋದು ನೀವು. ಇದೇ ಈಗ ನಾವಿರುವಂತಹ ಜಾಗ ಏನಿದೆ, ಈ ತರ ಒಂದು ಗುಡಿಸಲಾಗಿತ್ತಂತೆ ಅಲ್ವಾ? ಓಕೆ. ಎಷ್ಟು 50 ವರ್ಷಗಳ ಹಿಂದಿನ ಮನೆ. ಓಕೆ. ಈ ಅಜ್ಜಿಯವರ ಹೆಸರು ಏನಂದ್ರಿ? ಅವ್ರ ಹೆಸರು ಶಾರದಮ್ಮ ದೈವಜ್ಞ ಅಂತೇಳಿ. ಇದು ಮನೆ ಹೌದ್ರಿ. ಇದು ಈಗ ಇಲ್ಲಿಂದ ದೀಪ ನೋಡ್ತಿದ್ರು ಮೊದ್ಲ, ಇದೆಲ್ಲ ತೆಗೆದು ಈಗ ಹೊರಗಡೆ ದೇವಸ್ಥಾನ ಇದು ಮಾಡ್ಕೊಂಡಿದೀರಿ. ಈಗ ಈ ಒಂದು ವಿಸ್ಮಯ ನಡಿಲಿಕ್ಕೆ ಹಲವಾರು ಕಾರಣಗಳಿರ್ಬೋದು. ಅದು ಭಕ್ತಿ ಇರ್ಬೋದು, ದೇವ್ರು ಇರ್ಬೋದು, ಏನೇ ಕಾರಣ ಇರ್ಬೋದು. ಈಗ ಜನಗಳು ಬಂದು ಅದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಬಂದಿದ್ರ ಯಾರಾದ್ರು? ಈಗ ಬಂದಿದ್ದಾರೆ ಗುಲ್ಬರ್ಗದವ್ರು, ಸೈನ್ಸ್ ಪ್ರೊಫೆಸರ್ ಸ್ಟೂಡೆಂಟ್ ಬಂದಿದ್ರು. ಡೇ ಅಂಡ್ ನೈಟ್ ಕುತ್ಕೊಂಡು ಪರೀಕ್ಷೆ ಮಾಡಿದ್ರು ಅವರು. ಅದೊಂದು ಅದೇ ತರ ದೀಪ ತಂದು ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟು ಪರೀಕ್ಷೆ ಮಾಡಿದ್ರು. ಅವ್ರದ್ದು ದೀಪ ಎಣ್ಣೆ ಖಾಲಿ ಆದ ಕೂಡಲೇ ಹೋಗ್ಬಿಡ್ತು. ಮತ್ತೆ ಅವರು 1 ದಿವಸ 2 ದಿವಸ ಎಕ್ಸ್ಟ್ರಾ ಕುತ್ಕೊಂಡ್ರು ಅವ್ರು. ಡೇ ನೈಟ್ ಇಲ್ಲಿ ಅವಾಗ ಮನೆ ಇತ್ತು. ಅವಾಗ ಈಗೇನೋ ಬಿಲ್ಡಿಂಗ್ ಆಗಿದೆ ಅಷ್ಟೇ. ಅದು ಅವಾಗ ಮನೆ ಇದ್ದಾಗೇನೆ ಬಂದು ಪರೀಕ್ಷೆ ಮಾಡಿ ಹೋಗಿದ್ವಿ. ಇದು ಅವ್ರು ಅಂತ ಹೇಳಿದ್ರೆ ಅವ್ರಿಗೆ ಫುಲ್ ಅವ್ರಿಗೆ ಒಂದ್ ನಮ್ನಿ ಅವ್ರಿಗೆ ಶಾಕ್ ಆಯ್ತು. ಅಲ್ಲಿ ಶಾಕ್ ಆದ ಅಂತ ಹೇಳಿದ್ರೆ ಒಬ್ರಿಗೆ ಜ್ವರ ಬಂತು, ಹಂಗ ಹಿಂಗ ಅಂತ ಹೇಳಿ ಪರೀಕ್ಷೆ ಮಾಡಿದಕ್ಕೆ ಅದು ಏನೋ ದೇವ್ರದೊಂದು ಇದಾತ್ರೆ ಕಡೆ ನಮ್ದೆಲ್ಲ ತಪ್ಪಾಗೈತಪ್ಪ, ಇನ್ನು ಪರೀಕ್ಷೆ ಮಾಡಲ್ಲ ನಾವು ಅಂತ ಹೇಳಿ, ಇದೊಂದು ವಿಸ್ಮಯ ಐತಿ, ದೇವ್ರದೊಂದು ಶಕ್ತಿ ಐತಿ ಅಂತ ಹೇಳಿ ಹೋದ್ರು. ದಲಾಯಿಲಮ್ಮ ಅವರು ಎಲ್ಲಿ ಇಲ್ಲಿ ಬಂದು ಹೋಗಿದಾರೆ ನೋಡಿ. ದಲಾಯಿಲಾಮ ಅವ್ರು ಬಂದಿರುವಂತದ್ದು 2001ರಲ್ಲಿ ಬಂದಿದ್ದು. ಇವರು ಸ್ವಾಮಿಗಳು, ಕೂಡ್ಲ ಮಠದ ಸ್ವಾಮಿಗಳು, ಈಗೆಲ್ಲ ತೀರ್ಕೊಂಡಿದಾರ. ಇವರು ಪ್ರತಿ ವರ್ಷನೂ ಬರ್ತಾ ಇದ್ರ ಅಲ್ಲಿ. ಅಜ್ಜಿಯವರ ಒಂದು ಫೋಟೋನ ನೋಡೋಣ. ನೋಡಿ, ಇಲ್ಲೇ ಇರುವಂತಹ ಬಾಜು ಇರೋರು ಅವ್ರ ಹಸ್ಬೆಂಡ್. ನೋಡಿ, ಇವರ ಹೆಸರು ಶ್ರೀಮತಿ ಶಾರದಮ್ಮ ದೈವಜ್ಞ ಅಂತ. ಅವ್ರ ಪಕ್ಕದಲ್ಲಿ ಇರುವಂತವರು ಶ್ರೀ ಶ್ರೀ ಅಣ್ಣಪ್ಪಯ್ಯ ದೇವಜ್ಞ ಅಲ್ವಾ? ಓಹೋ. ಅವರ ದಂಪತಿ ಇಲ್ಲೇ ನೆಲೆಸಿತ್ತಾಗಿದ್ರು ಇದೇ ಮನೆಯಲ್ಲಿ? ಅಂದ್ರೆ ಇಲ್ಲೇ ಮನೆಯಲ್ಲಿ ಅವ್ರಿಗೆ ಒಂದು ದೇವರ ಅಪ್ಪಣೆ ಆಗಿತ್ತು ಇಲ್ಲಿ, ಹಾಗಂತೇಳಿ ಇಲ್ಲೇ ನೆಲೆಸಿದ್ರು. ಶಾರದಮ್ಮ ಅವ್ರು ಕೊಟ್ಟಿದ್ದು ಶಿವಮೊಗ್ಗ, ಅವ್ರ ಮನಿ ಇದು ಚಿಗಳ್ಳಿಯಲ್ಲೇ ಬೆಳೆದು ಹುಟ್ಟಿ ಮಾಡಿದವರು ಎಲ್ಲ ಇಲ್ಲೇ. ಗುರುಗಳ ಆಶೀರ್ವಾದ ಅವ್ರಿಗೆ. ಆ ಟೈಮ್ನಲ್ಲಿ ನೀವು ಇಲ್ಲೇ ಉಳಿಬೇಕು ಹಂಗ ಹಿಂಗ ಅಂದ ಕೂಡಲೇ ಅವರು ಬಸ್ಸಿನ ಚೆಕಿಂಗ್ ಆಫೀಸರ್ ಇದ್ರು ಅವ್ರ ಮನೆಯವರು. ಅದನ್ನು ನೌಕರಿ ಎಲ್ಲ ಬಿಟ್ಟು ಇಲ್ಲಿ ಬಂದು ಉಳಿದು ಪೂಜೆಗೆ ಹೋದ್ರು ಅಂದ್ರೆ 1 ಗಂಟೆ 2 ಗಂಟೆ ಮಟನ ಪೂಜೆ ಮಾಡಿ ಬರ್ತಿದ್ರು. ಇಬ್ರು ಹಂಗೆ ಇದ್ರು, ಗಂಡ ಹೆಂಡತಿ ದೇವ್ರ ಮೇಲೆ ಬಹಳ ಭಕ್ತಿ. ಅತ್ಯಂತ ಕುತೂಹಲಕಾರಿಯಾಗಿರುವಂತಹ ಒಂದು ಸನ್ನಿವೇಶ ಅಂದ್ರೆ, ನೀವು ಒಂದು ದೀಪ ಇದೆಯಲ್ಲ, 3 ದೀಪ, ಅದನ್ನ ತೋರಿಸ್ಲಿಕ್ಕೆ ಆಗತ್ತ ನಮ್ಗೆ? ತೋರಿಸ್ತೀವಿ ನೋಡ್ರಿ. ಆಯ್ತು, ಬನ್ನಿ. ಹಂಗೇನಿಲ್ಲ.
ಈಗ ನಾವು ಯಾವುದೇ ಒಂದು ಪರೀಕ್ಷೆ ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಟೆಸ್ಟಿಂಗ್ಗೆ ಬಂದಿರುವಂಥದ್ದಲ್ಲ. ಈ ಒಂದು ವಿಸ್ಮಯವನ್ನು ನಾವು ಹೆಚ್ಚು ಭಕ್ತಾದಿಗಳಿಗೆ ಮತ್ತು ಈ ನಂಬಿಕೆ ಇಟ್ಕೊಂಡವರಿಗೆ ತೋರಿಸ್ಲಿಕ್ಕೆ ಅಂತ ಬಂದಿರುವಂಥದ್ದು. ನೋಡಿ, ಇಲ್ಲಿ ನೋಡಿದ್ರೆ ನಿಮಗೆ ಯಾವುದೇ ಒಂದು ಎಣ್ಣೆ ಇದರಲ್ಲಿ ಹಾಕಿಲ್ಲದೆ ಇರುವಂತದ್ದು ಕಾಣಿಸ್ತಾ ಇದೆ. ಅವಾಗಿಂದ ಗ್ಲಾಸ್ ಎಲ್ಲ ಬತ್ತಿನೂ ಅವಾಗಿಂದೇ, ಅದು ಮತ್ತೇನು ಚೇಂಜ್ ಮಾಡಿಲ್ಲ. ಹೌದಾ? ಓಹೋ, ಇದು ಗಾಳಿ ಮಳೆ ಚಳಿ ಏನೇ ಆಗಲಿ ಆಚೆ ಕಡೆ ಸಂಬಂಧ ಇಲ್ದಾನೆ ಉರಿತಾನೆ ಇರುವಂತದ್ದು. ನಿಮ್ಮ ಪ್ರಕಾರ ಮತ್ತು ಪ್ರತೀತಿ ಇರುವ ಪ್ರಕಾರ ಈ ಒಂದು ದೀಪ ಉರಿಲಿಕ್ಕೆ ಕಾರಣ ಏನು? ದೀಪ ಉರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅವ್ರದೊಂದು ಭಕ್ತಿನೇ ಕಾರಣ ನಾವು ಹೇಳೋದು. ಯಾಕಂದ್ರೆ ನಮ್ಗೆ ತಿಳಿದಷ್ಟು ಅಂತ ಹೇಳಿದ್ರೆ ಅವ್ರೊಂದ್ ಭಕ್ತಿಯಿಂದಾನೇ ಇಷ್ಟು ದಿವಸ ನಡೀತಾ ಐತಿ. ಅದು ಯಾವಾಗ ಏನಾಗ್ತದೆ ಅಂತ ಹೇಳಿ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ನಮಗೂ ಯಾವ ದೇವರು ಹೇಳಿಲ್ಲ, ಯಾವ ಜ್ಯೋತಿಷರು ಹೇಳಿಲ್ಲ. ನೋಡಿ, ಈ ಒಂದು ದೀಪ ಈ ರೀತಿ ವಿಸ್ಮಯಕಾರಿಯಾಗಿ ಭಕ್ತಿಯಿಂದ ಉರಿತಾ ಇರುವಂತದ್ದು ಅನ್ನೋ ಪ್ರತೀತಿ ಇದೆ. ಅವ್ರ ಮಕ್ಕಳಿಲ್ಲ ಅಂತೇಳಿ ನಮ್ಗೆ ಇಬ್ಬರಿಗೆ, ಒಬ್ಬರು ಹೆಣ್ಮಕ್ಳು ಒಬ್ಬರು ಗಂಡು ಮಕ್ಳು ಇಬ್ಬರದೇನು. ಆ ನಂತರ ಅವ್ರ ಮೈದನ ಮಕ್ಕಳೆಲ್ಲ ಶಿವಮೊಗ್ಗದಲ್ಲಿ ಇರ್ತಾರೆ. ಅವರೇ ಬಂದು ಯಾವ್ದೇ ಒಂದು ಕಾರ್ಯಕ್ರಮ ಇದ್ರು ಬಂದು ನಡ್ಸ್ಕೊಟ್ಟು ಹೋಗ್ತಾರ. ನಾವು ಡೈಲಿ ದಿನನಿತ್ಯ ಇರೋದು ನಾವೇ, ಇಲ್ಲಿ ಪೂಜೆ ಪುನಸ್ಕಾರ ಮಾಡೋದು ನಾವೇ. ಇಲ್ಲಿ ಡೈಲಿ ಕಾರ್ಯಕ್ರಮಗಳು ಹೇಗಿರುತ್ತೆ? ಡೈಲಿ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಪೂಜೆ ನಡುತ್ತೆ. ಆನಂತರ ವಿಶೇಷ ಅಂತ ಹೇಳಿದ್ರೆ ನಿಮ್ದು ಅಮಾಸಿ ಹುಣ್ಣಿಮೆಗೆ ವಿಶೇಷ ಪೂಜೆ ನಡೀತೆ. ಸುತ್ತಲೂ ಹೊರಗಡೆ ಎಲ್ಲ ದೀಪ ಹಚ್ತೇವಿ. ಆನಂತರ ಕಾರ್ತಿಕ ಮಾಸಿಗೆ ದೀಪೋತ್ಸವ ಅಂತ ಮಾಡಿರ್ತೀವಿ. ಇಲ್ಲಿಂದ ಹಿಡಿದು ವೀರೇಶ್ವರ ಮಠ ಅಂತ ಇದೆ, ಅಲ್ಲಿವರೆಗೇನು ದೀಪೋತ್ಸವ ಮಾಡ್ತೀವಿ ನಾವು. ಈಗ ಎಲ್ಲೆಲ್ಲಿಂದ ಭಕ್ತಾದಿಗಳು ಬರ್ತಾರ? ಎಲ್ಲಾ ಕಡೆಯಿಂದ ಬರ್ತಾರೆ, ಹಂಗೇನಿಲ್ಲ. ಮಹಾರಾಷ್ಟ್ರದಿಂದ ಬರ್ತಾರೆ, ಹೊರಗಿಂದ ದೇಶದಿಂದ ಬರ್ತಾರೆ. ಈ ಟಿಬೇಟಿಯನ್ಸ್ ಜನರು ಹೊರಗಿಂದ ಬಂದ್ರೆ ಅವರು ಬರ್ತಾರೆ. ಹೀಗೆ ಎಲ್ಲಿಂದ ಅಂತ ಹೇಳಕ್ ಆಗಲ್ಲ. ಮಹಾರಾಷ್ಟ್ರದಿಂದನೂ ಬರ್ತಾರೆ, ಕರ್ನಾಟಕದಿಂದ ಬರ್ತಾರೆ, ಬೆಂಗಳೂರಿಂದನೂ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಹೌದು, ಸೇವಾ ಕಾರ್ಯ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂತ ಹೇಳಿ. ಹಾಗೂ ನಮ್ಮ ಒಂದು ಕೋರಿಕೆ ಮೇರೆಗೆ ಎಲ್ಲ ಭಕ್ತಾದಿಗಳ ಪರವಾಗಿ ಒಂದು ಮಂಗಳಾರತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಷ್ಟೋ ವಿಸ್ಮಯಗಳನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಕೇವಲ ಕೇಳಿರ್ತೀವಿ. ಇವತ್ತು ನಾವೊಂದು ವಿಸ್ಮಯವನ್ನು ಕಣ್ಣಲ್ಲೇ ನೋಡಿದ್ವಿ. ಇವಿಷ್ಟು ಮಾಹಿತಿಗಳು ಇವರ ಕಡೆಯಿಂದ ನಾವು ನಿಮಗೆ ತಲುಪಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, ಬಾಯ್.